ಇವಾಗ ಬುಜ್ ಅಲಬ್ ಅಲ್ಲರ್ ಹಲೋ ನಮಸ್ತೆ ಪೀಪಲ್, ಎಲ್ಲ ಹೆಂಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅನಿಸ್ತಾ ಇದೆ. ನಾವಿವತ್ತು ಫೇಮಸ್ ರೋಡ್ನಲ್ಲಿ ಇದ್ದೀವಿ, ಶೇಖ್ ಝಾಯರ್ ರೋಡ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಂತೂ ಇದೆ. ಇವತ್ತು ಪ್ಲ್ಯಾನ್ ಬಂದು ಪಾಮ್ಗೆ ಹೋಗೋಕ್ಕೆ ಮತ್ತು ಹಾಗೆ ಬುಜ್ ಅಲಬ್ಗೆ ಹೋಗೋಕ್ಕೆ. ಸೊ ಬನ್ನಿ, ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಬಂದ್ಬಿಟ್ಟು ತುಂಬ ಫೇಮಸ್ ರೋಡು ದುಬೈನಲ್ಲಂತೂ. ನೀವು ನೋಡ್ತಾ ಇದ್ದೀರಲ್ಲ ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಸ್ಕೈ ಸ್ಕ್ರೇಪರ್ಸು, ಮಿಡಲ್ ಅಂತೂ ರೋಡ್ ಇದೆ, ಸಖತ್ತಾಗಂತೂ ಇದೆ. ಈ ವ್ಯೂನಂತೂ ಮಿಸ್ ಮಾಡಬೇಡಿ ದುಬೈಗೆ ಬಂದರೆ. ವಾವ್, ಬ್ಯೂಟಿಫುಲ್ ಸನ್ಸೆಟ್ ಅಂತೂ ಆಗ್ತಾ ಇದೆ. ಬನ್ನಿ ಹೋಗೋಣ ಬುಜ್ ಅಲಬ್ಗೆ. ಇವಾಗ ಬುಜ್ ಅಲಬ್ ಅಲರ್ ಅಲ ಅಲಬ್ಗೆ ಬಂದಿದ್ದೇವೆ. ಅಲ್ಲಿ ಫುಲ್ ವ್ಯೂ ವೇಸ್ಟೆಡ್. ಮೊದಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಆ ಸ್ಟ್ರಕ್ಚರ್ ಆಗಲಿ ಅಲ್ಲಿ ಬೀಚ್ ಆಗಲಿ. ಇವಾಗಂತೂ ಫುಲ್ ಕನ್ಸ್ಟ್ರಕ್ಷನ್ ಮಾಡಿ ಏನು ಕಾಣ್ತಾನೇ ಇಲ್ಲ. ಆಗಲಿ ಈ ಹೋಟೆಲ್ ಕನ್ಸ್ಟ್ರಕ್ಟ್ ಮಾಡಿದ್ದು 1999 ತುಂಬ ಯೋಚನೆ ಮಾಡಿ ಈ ಹೋಟೆಲ್ ಕಟ್ಟಿದ್ದಾರೆ. 1 & only 7-star ಹೋಟೆಲ್ ಇನ್ ದ ವರ್ಲ್ಡ್. ಸೊ ಒಳಗಡೆ ಎಲ್ಲ ಗೋಲ್ಡ್ನಲ್ಲೇ ಇರುತ್ತೆ, ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಪಾಮ್ಗಂತೂ ಎಂಟರ್ ಆಗಿಬಿಟ್ಟಿದ್ದೀವಿ. 1 of the largest ಐಲ್ಯಾಂಡ್ ಬೈ ಮ್ಯಾನ್ ಮೇಡ್ ಅಂತಲೂ ಅನ್ಬೋದು ಇದು. ಯಾಕಂದರೆ ಇಷ್ಟು ದೊಡ್ಡ ಐಲ್ಯಾಂಡ್ನ ಒಂದು ಮನುಷ್ಯ ಮಾಡಿದ್ದಾನೆ ಅಂದರೆ ರಿಯಲಿ ಗ್ರೇಟ್. ಐಲ್ಯಾಂಡ್ ಕಟ್ಟಕ್ಕೆ ಆಲ್ಮೋಸ್ಟ್ 40,000 ಜನ 12-hour ಶಿಫ್ಟ್ನಲ್ಲಿ ಕೆಲಸ ಮಾಡಿ 6 ವರ್ಷ ಕಷ್ಟಪಟ್ಟರೆ ಈ ಐಲ್ಯಾಂಡ್ ಆಯಿತು. ಇದು ಸ್ಟಾರ್ಟ್ ಆಗಿದ್ದು 2001, ಆಮೇಲೆ 6 years ಲೇಟರ್ ಇದು ಎಂಡ್ ಆಯಿತು. ಸೊ ವಿಚ್ ಇಸ್ ರಿಯಲ್ಲಿ ಕ್ರೇಜಿ ಅಂತಲೇ ಅನ್ಬೋದು. ತುಂಬ ಕಷ್ಟಪಟ್ಟು ತುಂಬ ಜನ ಇಂಜಿನಿಯರ್ಸು ತಲೆ ಹಾಕಿದ್ರೆ ಈ ಐಲ್ಯಾಂಡ್. ಆಮೇಲೆ ಈ ಅಂಡರ್ ಪಾಸ್ ಬಗ್ಗೆ ಹೇಳಬೇಕು ಅಂದರೆ ಇದು ಓಷನ್ ಒಳಗಡೆ ಹೋಗ್ತಾ ಇದ್ದೀವಿ. ಸೂಪರ್ ಎಕ್ಸ್ಪೀರಿಯೆನ್ಸು, ಒಂಥರ ಇದಿರುತ್ತೆ. ಆಮೇಲೆ ಇನ್ನೊಂದು ಮೋನೋರೇಲ್ನಲ್ಲೂ ಹೋಗ್ಬೋದು, ಅದಕ್ಕೆ 600 rupees ಕಾಸ್ಟ್ ಆಗುತ್ತೆ. ಎಲ್ಲರೂ ಅನ್ಕೊತಾರೆ ಮೋನೋರೇಲಿಂದ ಹೋದರೆ ಪಾಮ್ ವ್ಯೂ ಸಿಗುತ್ತೆ ಅಂತ, ಅದಂತೂ ಸಿಗಲ್ಲ. ಬರೀ ಹೆಲಿಕಾಪ್ಟರ್ ರೈಡ್ನಲ್ಲಿ ಮಾತ್ರ ನಿಮ್ಗೆ ಪಾಮ್ ವ್ಯೂ ಎಲ್ಲ ನೋಡ್ಬೋದು. ಸೊ ಮೇನ್ಲಿ ಈ ಪಾಮ್ ಐಲ್ಯಾಂಡ್ನಲ್ಲಿ ಮೇನ್ ಅಟ್ರಾಕ್ಷನ್ ಅಂದರೆ ಅಟ್ಲಾಂಟಿಸ್ ಹೋಟೆಲ್ಲು. ಸೊ ಅದು ತುಂಬ ಫೇಮಸ್. ಅಟ್ಲಾಂಟಿಸ್ ಬಗ್ಗೆ ಜಾಸ್ತಿ ಹೇಳೋ ಅವಸರ ಇಲ್ಲ ಅನಿಸುತ್ತೆ, ಯಾಕಂದರೆ ಇದು ತುಂಬ ಮೂವೀಸ್ನಲ್ಲೂ ನೋಡಿದ್ದೀರಾ ಮತ್ತು ತುಂಬ ಜನಕ್ಕೆ ಗೊತ್ತಿರೋದು ಇದು ಹೋಟೆಲ್ಲು. ಮತ್ತು ಆಲ್ಮೋಸ್ಟ್ 22 floors ಇದೆ, 1,548 rooms ಇದೆ. 1 of the luxurious ಹೋಟಲ್ಲು. ಮತ್ತು ಇನ್ನೊಂದು ಮೇನ್ ಅಟ್ರಾಕ್ಷನ್ ಏನು ಅಂದರೆ ಮ್ಯಾನ್ ಮೇಲ್ ಐಲ್ಯಾಂಡ್ನಲ್ಲಿ ಮಾಡಿರೋದು ಇನ್ನೊಂದು ಸ್ಪೆಷಾಲಿಟಿ ಇದರದು. ತುಂಬ ಚೆನ್ನಾಗಂತೂ ಇದೆ, ನೈಟ್ ವ್ಯೂನಲ್ಲಿ ಬಂದಿದ್ದೀವಿ, ಸೂಪರ್. ಮತ್ತು ಇನ್ನೊಂದು ವಿಷಯ, ಶಾರುಖ್ ಖಾನ್ ಮನೆಯೂ ಇಲ್ಲೇ ಎಲ್ಲೋ ಇದೆ ಅಂತಲೂ ಹೇಳ್ತಾರೆ. ಮತ್ತು ಇಲ್ಲೆಲ್ಲ ತೊಗೊಬೇಕು ಅಂದರೆ ಫುಲ್ ಫಿಲ್ತಿ ರಿಚ್ ಅಂತೂ ಇರಲೇ. ಸೊ ಇವತ್ತಿನ ವಿಡಿಯೋಗಂತೂ ಇಷ್ಟೇ. ಇವತ್ತಂತೂ 2 ಜಾಗ ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಸಖತ್ತಾಗಂತೂ ಇತ್ತು. ಇಫ್ ಯು ಲೈಕ್ ದಿಸ್ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಪ್ ನಿಮಗಂತೂ ಇಷ್ಟ ಆಗಿದೆ ನಾನು ಹೇಳಿದ್ದು. ದುಬೈ ಸೀರೀಸ್ ಇನ್ನೂ ಇದೆ, ಬರ್ತಾ ಇರುತ್ತೆ. ಅಂಟಿಲ್ ದೆನ್, ಪೀಸ್ ಔಟ್.
ಬಾಯ್ ಬಾಯ್, ಟೇಕ್ ಕೇರ್.